ಸೆಲ್ಫ್ ಗೋಪಾಲ್ ಕೃಷ್ಣ, ಕಾಂಟಿನೆಂಟ್ ಇಕ್ವಿಟಿ ಮ್ಯಾನೇಜರ್, ಈಜಿಪ್ಟ್ ಬ್ಯಾಂಕ್. ಇದೇನಂದ್ರೆ ಸಿಂಗಲ್ ಡೋನರ್ ಪ್ಲೇಟ್ಲೆಟ್ ಅಂತ ಹೇಳ್ತಾರೆ, ಇದಕ್ಕೆ ಎಫಾರಿಸಿಸ್ ಅಂತ ಕರೀತಾರೆ. ಇದೊಂದು ಸರಳವಾದದ್ದು, ಒಂದು ನಾರ್ಮಲ್ ಆಗಿ ಮಾಡುವಂತ ಒಂದು ಡೊನೇಷನ್, ಬಟ್ ವಿನೂತನವಾಗಿರುತ್ತೆ. ಏನಂದ್ರೆ ನಮ್ದು ಸಾಮಾನ್ಯವಾಗಿ ನಮ್ದು ಹಳೆ ಪದ್ಧತಿ ಪ್ರಕಾರ ನಾವು ಬ್ಲಡ್ ಬ್ಯಾಂಕಿಗೆ ಹೋಗ್ತೇವೆ, ಡೊನೇಷನ್ ಡಿಲೀಟ್ ಮಾಡ್ತೇವೆ, ನಾವು ಡೈರೆಕ್ಟ್ ಒಂದು ಬ್ಲಡ್ ಬ್ಯಾಂಕಿಗೆ ಕಲೆಕ್ಟ್ ಆಗುತ್ತೆ ಅಂಡ್ ಇಟ್ ವಿಲ್ ಬಿ ಸೆಪರೇಟ್ ಮಾಡ್ತೇವೆ. ಇದೇನಂದ್ರೆ ಜಸ್ಟ್ ಲೈಕ್ ನಾವೀಗ ಈಗಿನ ಲ್ಯಾಂಗ್ವೇಜ್ ಪ್ರಕಾರ ಅಂದ್ರೆ ಆನ್ಲೈನ್ ಅಲ್ಲಿ ಮಾಡುವಂತದ್ದು, ಅಂದ್ರೆ ಕಂಟಿನ್ಯೂಸ್ ಪ್ರೊಸೆಸ್ ಆಗಿ ಪೇಷಂಟ್ದು ನಾವು ಪ್ರಿಕ್ ಮಾಡ್ತೇವೆ. ಒಂದು ಪ್ರಿಕ್ ಆಗಿದ್ದ ಮಿಷಿನಿಗೆ ಬರುತ್ತೆ ಬ್ಲಡ್, ಇದು ಸೆಂಟ್ರ ಫ್ಯೂಜಿಗೆ ಹೋಗುತ್ತೆ. ಸೆಂಟ್ರ ಫ್ಯೂಜಲ್ಲಿ ಸೆಂಟ್ರಿಫಿಕೇಶನ್ ಆಗಿ ಸಪರೇಟ್ ಓನ್ಲಿ ಪ್ಲೇಟ್ಲೆಟ್ಸ್ ಮಾತ್ರ ಇಲ್ಲಿ ನೋಡ್ಬೋದು, ಕಲೆಕ್ಟ್ ಆಗ್ತಾ ಉಂಟು. ಈಗ ಪ್ರೆಸೆಂಟ್ ಈಗ ಪ್ಲೇಟ್ಲೆಟ್ಸ್ ಮಾತ್ರ ಕಲೆಕ್ಟ್ ಆಗ್ತಾ ಇರುತ್ತೆ. ಏನು ಬ್ಲಡ್ ರಿಸರ್ವ್ ಅಂತ ಹೇಳ್ತೇವೆ ನಾವು, ಇದರಲ್ಲಿ ಕಲೆಕ್ಟ್ ಆಗಿ ಇದು ರಿಟರ್ನ್ ಆಗಿ ಕೂಡ ಮತ್ತೆ ಪೇಷಂಟಿಗೆ ಹೋಗುತ್ತೆ. ಒಂದೇ ಪ್ರಿಕ್ಕಲ್ಲಿ ಹೋಗುವಂಥದ್ದು, ಇದು ಒಂದೇ ಪ್ರಿಕ್ಕಲ್ಲಿ ಪೇಷಂಟಿಗೆ ಹೋಗುತ್ತೆ. ಇದರಿಂದ ತುಂಬ ಪೇಷಂಟಿಗೆ ತುಂಬ ಅಂದ್ರೆ ತುಂಬ ಲಾಭ ಇದೆ. ಡೆಂಗ್ಯೂ ಪೇಷಂಟ್ ಆಗಿರ್ಬೋದು, ಅಥವಾ ಟ್ರಾನ್ಸ್ಪ್ಲಾಂಟ್ ಪೇಷಂಟ್ ಆಗಿರ್ಬೋದು, ಪ್ಲೇಟ್ಲೆಟ್ ಕಡಿಮೆ ಆಗಿರೋ ಪೇಷಂಟ್ ಆಗಿರ್ಬೋದು, ಇದೆಲ್ಲ ಪೇಷಂಟ್ಸ್ ಬೆನಿಫಿಟ್ ಅಂತ ಹೇಳ್ಬೋದು. ಈ ಪ್ರೊಸೀಜರ್ಗೆ 1.5 hours ಇಂದ 2 hours ಬೇಕಾಗುತ್ತೆ. ಮತ್ತೆ ನಾವು ಏನ್ ಪ್ರಿಕ್ ಮಾಡಿದೀವಿ ಅಲ್ಲಿಂದ ನಮ್ದು ಇದು ಫೈನಲ್ ಪ್ರಾಡಕ್ಟ್ ಆಗುವ ತನಕ ಏನ್ ಟ್ಯೂಬಿಂಗ್ಸ್ ಇದೆ, ದ ಹೋಲ್ ಥಿಂಗ್ ಇಸ್ ಯೂಸ್ ಅಂಡ್ ಥ್ರೋ. ಇದೆಲ್ಲ ಏನ್ ಟ್ಯೂಬಿಂಗ್ಸ್ ಇದೆ, ಇಟ್ ಈಸ್ ಕಂಪ್ಲೀಟ್ಲಿ ಸ್ಟೆರೈಲ್, ಕಂಪ್ಲೀಟ್ಲಿ ಸ್ಟೆರೈಲ್ ಅಂತ ಹೇಳ್ಬೋದು. ಇದೆಲ್ಲ ಅಷ್ಟು ಕಿಟ್ ಅನ್ನ ನಾವು ಡಿಸ್ಕಾರ್ಡ್ ಮಾಡಬೇಕಾಗುತ್ತೆ. 1.5 hours ಬೇಕಾಗತ್ತೆ ಇದನ್ನ. ಮತ್ತೆ ಇದರಿಂದ ಪೇಷಂಟ್ಗೆ ಏನ್ ಲಾಭ, ಡೋನರಿಗೆ ಏನ್ ಲಾಭ ಅಂತ ನೋಡಿದ್ರೆ, ಏನ್ ಯೂಶುವಲ್ ಅವರು ಬ್ಲಡ್ ಡೊನೇಷನ್ ಮಾಡ್ತಾರೆ, ಒಂದು ಡೊನೇಷನ್ ಇಂದ ಇನ್ನೊಂದು ಡೊನೇಷನ್ಗೆ ಸುಮಾರು 3 ತಿಂಗಳ ಅವರಿಗೆ ಇಂಟರ್ವೆಲ್ ಬೇಕು. ಅಂದ್ರೆ 3 ತಿಂಗಳ ಬಿಟ್ಟು ಅವ್ರು ಕೊಡ್ಬೇಕು, ಯಾಕಂದ್ರೆ ಅವರ ಮೆಚುರಿಟಿ ಸೆಲ್ಸ್ ಎಲ್ಲ ಮೆಚೂರ್ ಆಗ್ಬೇಕು. ಪ್ಲೇಟ್ಲೆಟ್ಸ್ ಕೊಡ್ಲಿಕ್ಕೆ ಕೇವಲ ಒಂದೇ ವಾರ ಸಾಕು, ಒಂದೇ ವಾರದಲ್ಲಿಲ್ಲ, ಅವ್ರು ಮತ್ತೆ ಅವರಿಗೆ ಪ್ಲೇಟ್ಲೆಟ್ ಬಂದಿರುತ್ತೆ. ಇವನ್ ಹಿ ಕ್ಯಾನ್ ಡೊನೇಟ್ ನೆಕ್ಸ್ಟ್ ಟೈಮ್ ಇನ್ 1 week ಅಂತಾನೆ ಹೇಳ್ಬೋದು. ಆದ್ರೆ ವರ್ಷಕ್ಕೆ 24ಕ್ಕಿಂತ ಜಾಸ್ತಿ ಕೊಡ್ಲಿಕ್ಕಿಲ್ಲ ವರ್ಷಕ್ಕೆ. ಇದು ನಮ್ಮ ಪದ್ಧತಿ ಅಂತ ಹೇಳ್ಬೋದು. ಇದೊಂದು ಹೊಸ ಆದದ್ದು, ಇದಕ್ಕೆ ಎಫಾರಿಸಿಸ್ ಅಂತ ಹೇಳ್ತೀವಿ ನಾವು. ಮಂಗಳೂರಲ್ಲಿ ಬಂದ್ರೆ ಈಗ ರೀಸೆಂಟ್ ಆಗಿ ಬಂದಿರೋದು, ಇದೀಗ ಅಪ್ಗ್ರೇಡೆಡ್ ವರ್ಷನ್ ಅಂದ್ರೆ ಇರೋದು ನಮ್ಮಲ್ಲೇ. ಹಾಗೆ ಕೆಲವೊಂದು ಆಸ್ಪತ್ರೆಯಲ್ಲಿ ಉಂಟು ಓನ್ಲಿ ಪ್ಲೇಟ್ಲೆಟ್ಸ್ ಮಾತ್ರ. ಈ ಮಿಷಿನ್ ಅಲ್ಲಿ ಪ್ಲೇಟ್ಲೆಟ್ ಮಾತ್ರ ಅಲ್ಲ, ಈ ಮಿಷಿನ್ ಅಲ್ಲಿ ನಮ್ಮ ಮಿಷಿನ್ ಅಲ್ಲಿ ಕಾಂಟ್ಯಾಕ್ಟ್ ಅಂತ ಹೇಳ್ತೇವೆ, ಫ್ರಿಸಿನಿಸ್ ಕಂಪ್ನಿಯಲ್ಲಿ ನಿಮ್ಮ ರಕ್ತ ಕಣಗಳಲ್ಲಿ ಯಾವುದೇ ಇರ್ಬೋದು, ಪ್ಲಾಸ್ಮಾ ಬೇಕಾ ಪ್ಲಾಸ್ಮಾ ಮಾತ್ರ ಸಪರೇಟ್ ಮಾಡಬಹುದು, ಎಲ್ಲ ಇದರಲ್ಲಿ ಉಂಟು. ಕೆಂಪು ರಕ್ತ ಬೇಕಾ ಕೆಂಪು ರಕ್ತ ಮಾತ್ರ ಸಪರೇಟ್ ಮಾಡಬಹುದು, ಬೋನ್ ಮ್ಯಾರೋ ಸೆಲ್ಸ್ ಬೇಕಾ ಸ್ಟೆಮ್ ಸೆಲ್ಸ್ ಅಂತ ಹೇಳ್ತೇವೆ, ಅದು ಬೇಕಾದ್ರೆ ಸಪರೇಟ್ ಮಾಡಬಹುದು. ಇನ್ನು ಹಲವಾರು ಆಪ್ಷನ್ ಇದೆ, ಇದೊಂದು ಅಪ್ಡೇಟೆಡ್ ವರ್ಷನ್ ಅಂತ ನಾವು ಹೇಳೋದು. ಈ ಒಂದು ಪ್ರೊಸೀಜರ್ಗೆ 1.5 hours ಬೇಕಾಗುತ್ತೆ. ಈಗ ಡೈರೆಕ್ಟ್ ಇಂಜೆಕ್ಟ್ ಮಾಡಬಹುದಾ ಪೇಷಂಟ್ಗೆ, ಕಣ್ಣದ ಪೇಷಂಟ್ಗೆ ಡೈರೆಕ್ಟ್? ಈಗ ಮತ್ತೆ ಅದನ್ನ ಪ್ರೊಸೀಜರ್ ಇದೆಯಾ? ಈಗ ಇದೆ ಇದ್ಮೇಲೆ ಮತ್ತೆ ಏನೋ ಟೆಸ್ಟ್ ಮಾಡ್ಲಿಕ್ಕೆ, ಏನು ಮಾಡ್ಲಿಕ್ಕಿಲ್ಲ, ನಾವು ಕ್ರಾಸ್ ಮ್ಯಾಚಿಂಗ್ ಮಾಡಿರ್ತೇವೆ. ಇದೊಂದು ವೆರಿ ಇಂಪಾರ್ಟೆಂಟ್, ಇದನ್ನ ಈಗ ನಾವು ಏನಾದ್ರು ಟೆಸ್ಟ್ ಮಾಡಬೇಕು. ಸಾಮಾನ್ಯ ಡೊನೇಷನ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಾವು ಬ್ಲಡ್ ಅನ್ನ ತಗೊಂಡು ಆಮೇಲೆ ಟೆಸ್ಟ್ ಮಾಡ್ತೇವೆ. ಏನ್ ಟೆಸ್ಟ್ ಮಾಡ್ತೇವೆ ಅಂದ್ರೆ HIV, HBsAg, HCV, ಸಿಫಿಲಿಸ್, ಮಲೇರಿಯಾ, ಆಂಟಿಬಾಡಿ ಸ್ಕ್ರೀನಿಂಗ್ ಆಗಿರ್ಬೋದು, ಮತ್ತೆ ಬ್ಲಡ್ ಗ್ರೂಪಿಂಗ್ ಆಗಿರ್ಬೋದು, ಕ್ರಾಸ್ ಮ್ಯಾಚಿಂಗ್ ಆಗಿರ್ಬೋದು, ಅದೆಲ್ಲ ಮಾಡ್ತೇವೆ. ಬಟ್ ಇದರಲ್ಲಿ ಏನಾಗುತ್ತೆ ಅಂದ್ರೆ ನಾವು ಫಸ್ಟ್ ತಗೊಳ್ಳೋಕ್ಕಿಂತ ಮುಂಚೆ, ಲೀಡ್ ಮಾಡ್ಲಿಕ್ಕಿಂತ ಮುಂಚೆನೇ ಅದೆಲ್ಲ ಟೆಸ್ಟ್ ಗಳನ್ನ ಮಾಡಿರ್ತೇವೆ. HIV, HBsAg, HCV, ಸಿಫಿಲಿಸ್, ಮಲೇರಿಯಾ, ಆಂಟಿಬಾಡಿ ಸ್ಕ್ರೀನಿಂಗ್, ಬ್ಲಡ್ ಗ್ರೂಪಿಂಗ್. ಆವಾಗ ಆ ಕಾರಣದಿಂದ ಇದು ಕಲೆಕ್ಟ್ ಆದ್ಮೇಲೆ ಡೈರೆಕ್ಟ್ ಪೇಷಂಟ್ ಗೆ ಟ್ರಾನ್ಸ್ಫ್ಯೂಷನ್ ಗೆ ಕೊಡ್ಬೋದು. ಈಗ ನಾರ್ಮಲ್ ಈಗ ಇದನ್ನ ಕೊಡ್ತೇವೆ, ಈಗ ಅಂದ್ರೆ ಇದು ರಿಟರ್ನ್ ಬರುತ್ತೆ, ನಮ್ಮ ಪೇಷಂಟ್ಗೆ ರಿಟರ್ನ್ ಬರುತ್ತೆ, ಅದು ರಿಟರ್ನ್ ಬಂದ್ಮೇಲೆ ಬ್ಲಡ್ ಈಗ ಅವರಿಗೆ ಏನು ಸೈಡ್ ಎಫೆಕ್ಟ್ ಏನು ಬರುತ್ತಾ, ಇಲ್ಲ ಅದೇನೋ ವೀಕ್ನೆಸ್ ಆ ಥರ ಇರುತ್ತಾ ಸೈಡ್ ಎಫೆಕ್ಟ್ಸ್ ಇರುತ್ತಾ? ಏನು ಸ್ಪೆಷಲಿ ಅದರಿಂದ ಕಾಂಪ್ಲಿಕೇಶನ್ಸ್ ಅಲ್ಲಿ ನೋಡಿದ್ರೆ ರುಟೀನ್ ಆಗಿಲ್ಲ, ಏನಿರುತ್ತೆ ನಮ್ಮ ಬ್ಲಡ್ ಡೊನೇಷನ್ ಕಾಂಪ್ಲಿಕೇಶನ್ಸ್ ಅದು ಇದ್ದೇ ಇರುತ್ತೆ. ಮತ್ತೆ ಇದರಲ್ಲಿ ಡೋನರ್ದು ಕಾನ್ಫಿಡೆನ್ಸ್ ತುಂಬ ಬೇಕು, ಇದರಲ್ಲಿ ಡೋನರ್ ಕರೆಕ್ಟ್ ಆಗಿರಬೇಕು, ಕಾನ್ಫಿಡೆನ್ಸ್ ಆಗಿರಬೇಕು ಕೊಡಲಿಕ್ಕೆ ಫಸ್ಟ್ ಆಗಿ. ಮತ್ತೊಂದು ತುಂಬ ಇಂಪಾರ್ಟೆಂಟ್ ಅಂದ್ರೆ ಡೋನರ್ಗೆ ಏನು ಸಮಸ್ಯೆ ಆಗಲ್ಲ ಏನಂದ್ರೆ ಇದರಲ್ಲಿ ನಾರ್ಮಲ್ ಸಲೈನ್ ಉಂಟು. ನಾರ್ಮಲ್ ಸಲೈನ್ ಅಂದ್ರೆ ಅದು ಹೋಗ್ತಾ ಇರುತ್ತೆ, ನಮ್ಮ ಲೈನ್ ಅನ್ನು ಕ್ಲಿಯರ್ ಮಾಡುತ್ತೆ, ಮತ್ತೆ ಡೋನರ್ಗೂ ಬೂಸ್ಟ್ ಅಪ್ ಕೊಡ್ತಾ ಇರುತ್ತೆ. ಏನ್ ಇದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅಂತ ಏನ್ ಹೇಳ್ಬೋದು ಅಂದ್ರೆ ನಮ್ಮ ತುಟಿ ಏನಿದೆ ಟಿಂಗ್ಲಿಂಗ್ ಆಗುತ್ತೆ. ಟಿಂಗ್ಲಿಂಗ್ ಅಂದ್ರೆ ಸ್ವಲ್ಪ ಮರಗಟ್ಟಿದಂಗೆ ಆಗುತ್ತೆ. ಯಾಕಾಗುತ್ತೆ ಅಂದ್ರೆ ಸ್ವಲ್ಪ ನಮ್ದು ಆಂಟಿಕೋಗ್ಲೆಂಟ್ ಅಂತ ಒಂದು ಯೂಸ್ ಮಾಡ್ತೀವಿ. ಆಂಟಿಕೋಗ್ಲೆಂಟ್ ಅಂದ್ರೆ ರಕ್ತ ಹೆಪ್ಪು ಗಟ್ಟಬಾರದಂತ, ರಕ್ತದ ಹೆಪ್ಪು ಗಟ್ಟಬಾರದಂತ ಒಂದು ಆಂಟಿಕೋಗ್ಲೆಂಟ್ ಯೂಸ್ ಮಾಡ್ತೇವೆ. ಆಸಿಡ್ ಸಿಟ್ರೇಟ್ ಡೆಕ್ಸ್ಟ್ರೋಸ್ ಅಂತ ಹೇಳ್ತೇವೆ. ಅದೇನು ಬ್ಲಡ್ ಲೈನ್ ಅನ್ನ
ಕ್ಲಾಟ್ ಆಗಬಾರ್ದು ಅಥವಾ ಹೆಪ್ಪುಗಟ್ಟಬಾರ್ದು ಅಂತ ಲೈನ್ ಅನ್ನ ಕ್ಲಿಯರ್ ಮಾಡಲಿಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಆಂಟಿಕೊಗ್ಲೇಟ್ ಹೋಗ್ತಾ ಇರುತ್ತೆ. ಆ ಕಾರಣದಿಂದ ಅವರಿಗೆ ಕ್ಯಾಲ್ಸಿಯಂ ಸ್ವಲ್ಪ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಅದೇ ಕಾರಣಕ್ಕೆ ನಾವು ಕ್ಯಾಲ್ಸಿಯಂ ಚಾಕ್ಲೇಟ್ಸ್ ಕೊಡ್ತೇವೆ, 500 mg ತನಕ ಕೊಡ್ಬೋದು. ಅದು 1 tablet 125 mg ಇರುತ್ತೆ, 500 mg ತನಕ ಕೊಡ್ಬೋದು. ಕಾಂಪ್ಲಿಕೇಶನ್ ಅಂದ್ರೆ ಇದೆ ಅಂತ ಹೇಳ್ಬೋದು. ಬೂಸ್ಟ್ ಬ್ಲಡ್ ಸಿಂಗಲ್ ಡೋನರ್ ಪ್ಲೇಟ್ಲೆಟ್ ಅಂತ. ಸಿಂಗಲ್ ಡೋನರ್ ಪ್ಲೇಟ್ಲೆಟ್ ಅಂದ್ರೆ ಕೆಲವೊಂದೀಗ ನಮ್ಮ ಸಾಮಾನ್ಯಕ್ಕಿಂತಲೂ ಕೆಲವೊಂದು ಇದರಲ್ಲಿ ಇಂಪಾರ್ಟೆಂಟ್ ಥಿಂಗ್ಸ್ ಇದೆ. ಪ್ಲೇಟ್ಲೆಟ್ ಕೌಂಟ್ ಅವ್ರದ್ದು ಒಂದು 2 lakhs ಗಿಂತ ಮೇಲೆ ಇರಬೇಕು. ಬಾಡಿ ವೇಟ್ 60 kg ಜಾಸ್ತಿ ಇರಬೇಕು ಇದಕ್ಕೆ ಕೊಡ್ಲಿಕ್ಕೆ. ಮತ್ತೆ ತುಂಬಾ ಇಂಪಾರ್ಟೆಂಟ್ ಇದಕ್ಕೆ ಒಂದು ಮೇನ್ ಸ್ಪೆಸಿಫಿಕೇಶನ್ ಅಂದ್ರೆ, ಏನ್ ನಾವು ಮೇನ್ ಹೇಳ್ತೇವೆ ಕ್ಯೂಬೈಟಲ್ ವೇನ್ ಅಂತ ಹೇಳ್ತೇವೆ, ಮೀಡಿಯಂ ಕ್ಯೂಬೈಟಲ್ ವೇನ್ ಅಂತ, ಅದು ಸ್ಪಷ್ಟವಾಗಿ ಗೋಚರಿಸಬೇಕು ನಮ್ಗೆ. ನಾವೀಗ ಬೇರೆ ನಮ್ಮ ಸಾಮಾನ್ಯ ಕಲೆಕ್ಷನ್ ಅಲ್ಲಿ ಯಾವುದೇ ರೀತಿ ಡೆಪ್ತ್ ಇದ್ರು ನಾವು ತೆಗಿಬಹುದು. ಬಟ್ ಇದ್ರಲ್ಲಿ ಯಾಕೆಷ್ಟು ನಾವು ಸ್ಪೆಸಿಫಿಕೇಶನ್ ಮೇನ್ ಮೇಲೆ ಇಡ್ತೇವೆ ಅಂದ್ರೆ, ಇದ್ರಲ್ಲಿ ರಿಟರ್ನ್ ಸಹಿತ ಹೋಗುತ್ತೆ. ಇವನ್ ಇದು ಡೋನರ್ ಕಲೆಕ್ಷನ್, ಇವನ್ ನಮ್ದು ಇದು ಟ್ರಾನ್ಸ್ಮಿಷನ್ ಮಾಡ್ತಾರನೂ ಆಗತ್ತೆ, ಕಲೆಕ್ಷನ್ ಮತ್ತೆ ರಿಟರ್ನ್ ಹೋಗ್ಬೇಕು. ಆ ಕಾರಣಕ್ಕೆ ನಮ್ಗೆ ಮೇನ್ ಸ್ಪಷ್ಟವಾಗಿ ಕಾಣಿಸ್ಬೇಕಂತ. ಇನ್ನೊಂದೇನಂದ್ರೆ, ಏನ್ SDP ಅಂದ್ರೆ, SDP ಅಂದ್ರೆ ಸಿಂಗಲ್ ಡೋನರ್ ಪ್ಲೇಟ್ಲೆಟ್ ಅಂತ ಹೇಳ್ತೀವಿ ನಾವು. ಇದು FRSS ಅಂತ ಒಂದು ತಂತ್ರಜ್ಞಾನ ಬಳಸಿ ನಾವು ತೆಗೆಯುವಂತ ಸಿಂಗಲ್ ಡೋನರ್ ಪ್ಲೇಟ್ಲೆಟ್. ಸಾಮಾನ್ಯವಾಗಿ ಪ್ಲೇಟ್ಲೆಟ್ ಸಿಗತ್ತೆ ನಮ್ಗೆ, ಅದಕ್ಕೆ ಏನ್ ಹೇಳ್ತೇವೆ ನಾವು, ರ್ಯಾಂಡಮ್ ಡೋನರ್ ಪ್ಲೇಟ್ಲೆಟ್ಸ್ ಅಂತ ಹೇಳ್ತೇವೆ. ರ್ಯಾಂಡಮ್ ಡೋನರ್ ಪ್ಲೇಟ್ಲೆಟ್ಸ್ ಅಂದ್ರೆ, ನಮ್ದೇನೀಗ ನೀವು ಸಾಮಾನ್ಯ ಡೊನೇಷನ್ ಮಾಡೋಗ್ತೀರಾ 450 ml, ಅದರಲ್ಲಿ ನಾವು ಕೆಂಪು ರಕ್ತ, ಪ್ಲಾಸ್ಮಾ ಮತ್ತೆ ಇದು ಮಾಡೋದು ಏನಂದ್ರೆ ಪ್ಲೇಟ್ಲೆಟ್ಸ್, ಅದೆಲ್ಲ 50-50 ml ಆಗಿ ಪೌಚಸ್ ಆಗಿ ಇರುತ್ತೆ. ಇದು ಒಂದೇ ML, ಒಂದೇ SDP ಇದು 300 ml ತನಕ ಇರುತ್ತೆ. ರ್ಯಾಂಡಮ್ ಡೋನರ್ಸ್ ಏನಾಗುತ್ತೆ ಅಂದ್ರೆ, ಸೈಮಲ್ಟೇನಿಯಸ್ಲಿ ನಮ್ದೀಗ ನೀವು ಟ್ರಾನ್ಸ್ಫ್ಯೂಷನ್ ಏನ್ ಮಾಡ್ತೀರಾ, ಹಲವಾರು 4-6 ಜನದ ಇನ್ವಾಲ್ವ್ಮೆಂಟ್ ಇರುತ್ತೆ. 6 ಜನದ್ದು ಬ್ಲಡ್ ನಮಗೆ ಡೋನರ್ಸ್ ಅನ್ನ ನಾವು ತಗೊಂಡು 50-50 ml ಕೊಡುವಂಥದ್ದು. ಇವನ್ ಔಟ್ಕಮ್ ಏನಿದೆ ಅಲ್ಲ, ನೀವು ಇನ್ನೇನು RTP ಕೊಡ್ತೀರಾ ಮತ್ತೆ SDP ಕೊಡ್ತೀರಾ, ಇದ್ರಲ್ಲಿ ಒಬ್ಬರದ್ದು ನಾವು ತಗೊಂಡು ಇಲ್ಲ, ಅದು ಪ್ಲೇಟ್ಲೆಟ್ ಎಲ್ಲ ಚೆಕ್ ಮಾಡಿ 2 lakh ಮೇಲಿರೋರ್ದು ಮಾತ್ರ ತಗೊಂಡಿರ್ತೇವೆ ನಾವು. ರ್ಯಾಂಡಮ್ ಡೋನರ್ಸ್ ಅಲ್ಲಿ ನಾವು ಪ್ಲೇಟ್ಲೆಟ್ ಚೆಕ್ ಮಾಡಲ್ಲ, ನಾವು ಜಸ್ಟ್ 1.5 ಇಸ್ ದ ನಾರ್ಮಲ್ ಅಂತ ನಾವು ಹೇಳ್ತೇವೆ. ಬಟ್ ಇದರಲ್ಲಿ ನಾವು 2 lakh ಮೇಲಿರೋರನ್ನೇ ತಗೊಂಡು ಪ್ಲೇಟ್ಲೆಟ್ ಮಾಡುವಂಥದ್ದು. ಇದ್ರಲ್ಲಿ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ, ಎಕ್ಸ್ಪೋಜರ್ ಕಮ್ಮಿ ಇರುತ್ತೆ. ಏನಂತೀವಿ ನಾವೀಗ HIV, HBCG, HCV ಎಲ್ಲ ಇರ್ತೇವಲ್ಲ, 6-6 ಜನದ ಇನ್ವಾಲ್ವ್ಮೆಂಟ್ ಇರುತ್ತೆ. ನಾವು ಟೆಸ್ಟಿಂಗ್ ಮಾಡ್ತೇವೆ, ಬಟ್ ಸ್ಟಿಲ್ ಸಮ್ ರಿಸ್ಕ್ ಅಂತ ಹೇಳ್ಬೋದು ನಾವು. ಇದರಲ್ಲಿ ಏನಾಗುತ್ತೆ ಅಂದ್ರೆ, SDP ಕೊಡೋದ್ರಿಂದ ಪೇಷಂಟ್ ಹಾಸ್ಪಿಟಲಿಸ್ಟೇ ಕಮ್ಮಿ ಆಗುತ್ತೆ, ತಕ್ಷಣ ಪೇಷಂಟ್ ರಿಕವರಿ ಆಗ್ಬೋದಂತ ನಾವು ಇದನ್ನ ಪ್ರಿಫರ್ ಮಾಡ್ತೀವಿ. ಇದು ಹೊಸದು ಬಂದಿರೋದು, ಕಡಿಮೆ ಡೋನರ್, ಒಂದೇ ಡೋನರ್ ಇಂದ ನಾವು ಅಷ್ಟು ಪ್ಲೇಟ್ಲೆಟ್ ತಗೊಳ್ಬೋದು. ಇವನು 1 ವಾರ ಬಿಟ್ಟು ಮತ್ತೆ ಕೊಡ್ಬೋದು.